ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಸ್ಪೆಷಲ್ ಏನಂದರೆ ಬನಾನಾ ಲೀಫ್ ಗಟ್ಟಿ, ಬಾರೆದಿರುತ್ತೆ ಗಟ್ಟಿ. ಸೊ ಪ್ರಿಪ್ರೇಷನ್ ಹೇಗೆ ಅಂತ ನೋಡೋಣ. ನಾನಿಲ್ಲಿ ಓವರ್ನೈಟ್ ಸೋಕ್ ಮಾಡಿಟ್ಟ ರಾ ರೈಸ್ನ ತೊಗೊಂಡಿದ್ದೇನೆ. ಓವರ್ನೈಟ್ ಇಲ್ಲಾಂದರೆ 4 to 5 hours ಸೋಕ್ ಮಾಡಿಡಬೇಕು ನೀರಿನಲ್ಲಿ. ನಂತರ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಸೊ ಸ್ವಲ್ಪ ನೀರು ಜಾಸ್ತಿ ಆಯಿತು. ಸೊ ಈ ಥರ ವಾಟರ್ ಇದ್ದರೆ ನಮಗೆ ಬನಾನಾ ಲೀಫ್ಗೆ ಅಪ್ಲೈ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಲಿಕ್ಕೆ ನಾನು ಇದನ್ನು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಟೆ. ಸೊ ಇವಾಗ ನೋಡಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಸೊ ಈಸಿ ಆಗ್ತದೆ ಬನಾನಾ ಲೀಫ್ಗೆ ಅಪ್ಲೈ ಮಾಡಲಿಕ್ಕೆ. ನೋಡಿ ಗಟ್ಟಿಯಾಗಿದೆ, ವಾಟ್ರ್ ಇತ್ತು, ಇವಾಗ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂತು. ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರು ಜಾಸ್ತಿ ಆದರೂ ನೋ ಪ್ರಾಬ್ಲಮ್. ಫ್ರಿಜ್ಜಲ್ಲಿಟ್ಟು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಬನಾನಾ ಲೀಫ್ಗೆ ಅಪ್ಲೈ ಮಾಡೋಣ. ಸೊ ಬನಾನಾ ಲೀಫ್ನ ಮಿಡ್ ರಿಬ್ಬನ್ನು ನಾವು ರಿಮೂವ್ ಮಾಡ್ಕೋಬೇಕು. ಫ್ರೆಶ್ ಬನಾನಾ ಲೀಫ್ ಆದರೆ ನಾವು ಇದನ್ನು ಗ್ಯಾಸಲ್ಲಿಟ್ಟು ಸ್ವಲ್ಪ ಬಾಡಿಸಬೇಕು, ಇಲ್ಲದಿದ್ದರೆ ಅದು ಬ್ರೇಕ್ ಆಗ್ತದೆ ಲೀಫ್. ಆದಮೇಲೆ ಮಿಡ್ ರಿಬ್ನ ರಿಮೂವ್ ಮಾಡಬೇಕು ಈ ಥರ. ನೆಕ್ಸ್ಟ್ ನಾವು ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ತೇನೆ ನೋಡಿ. ಸ್ಲೋಲಿ ತಿನ್ನಾಗಿ ಅಪ್ಲೈ ಮಾಡ್ತಾ ಹೋಗಬೇಕು. ಈ ಥರ ದಪ್ಪ ಆಗಬಾರ್ದು, ತೆಳುವಾಗಿ ಅಪ್ಲೈ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಅಪ್ಲೈ ಮಾಡಿ ಆದಮೇಲೆ ಇದನ್ನು ನೀಟಾಗಿ ಫೋಲ್ಡ್ ಮಾಡಬೇಕು. ಬನಾನಾ ಲೀಫಲ್ಲಿ ಪಾಲಿಫಿನಾಲ್ಸ್ ಎಂಬ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಜಾಸ್ತಿ ಇರ್ತದೆ. ಸೊ ನಾವು ಇದನ್ನು ಕುಕ್ಕಿಂಗಲ್ಲಿ ಯೂಸ್ ಮಾಡೋದ್ರಿಂದ ಇದು ನಮ್ಮ ದೇಹಕ್ಕೆ ಬೇಕಾದ ಆ್ಯಂಟಿ ಆಕ್ಸಿಡೆಂಟ್ಸ್ನ ಇಂಡೈರೆಕ್ಟ್ ಆಗಿ ನೀಡ್ತದೆ. ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಮ ದೇಹದಲ್ಲಿನ ಫ್ರೀ ರ್ಯಾಡಿಕಲ್ಸ್ನ ಕಂಟ್ರೋಲ್ ಮಾಡ್ತದೆ. ಸೊ ಫ್ರೀ ರ್ಯಾಡಿಕಲ್ಸ್ ಅಂದರೆ ಹಾರ್ಮ್ಫುಲ್ ಮಾಲಿಕ್ಯೂಲ್ಸ್. ಸೊ ಸೇಮ್ ಮೆಥಡ್ ಎಲ್ಲ ಲೀಫ್ಗೂ ಅಪ್ಲೈ ಮಾಡಬೇಕು. ತಿನ್ನಾಗಿ ಅಪ್ಲೈ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಫೋಲ್ಡ್ ಮಾಡಿ ಸೊ ನೆಕ್ಸ್ಟ್ ಸ್ಟೀಮ್ ಮಾಡುವ. ವಾಟರ್ ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೆ. ನೆಕ್ಸ್ಟ್ ಇದನ್ನು 20 minutes ಸ್ಟೀಮ್ ಮಾಡಬೇಕು. ಈ ಥರ 1 by 1 ಇಡಬೇಕು. ಸೊ ನೆಕ್ಸ್ಟ್ 20 minutes ನಾವು ಕುಕ್ ಮಾಡಬೇಕು. ಸೊ ಬನಾನಾ ಲೀಫ್ ಗಟ್ಟಿ ನೀಟಾಗಿ ಕುಕ್ ಆಗಿದೆ. ಬನಾನಾ ಲೀಫ್ ಗಟ್ಟಿ ಜೊತೆ ಚಿಕನ್ ಅಥವಾ ಫಿಶ್ ಕರಿ ಒಳ್ಳೆ ಕಾಂಬಿನೇಷನ್, ಅಥವಾ ಕೊಕೊನಟ್ ಚಟ್ನಿ ಜೊತೆನೂ ಇದು ಟೇಸ್ಟಿಯಾಗಿರ್ತದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಹೆಲ್ದಿ ರೆಸಿಪಿ ಜೊತೆ ಸಿಗೋಣ. ಟಿಲ್ ದೆನ್ ಸ್ಟೇ ಹೆಲ್ದಿ.